ಅಂದ್ಕೊಂಡಿರಲಿಲ್ಲ ಇಷ್ಟೆಲ್ಲ ರೆಕಾರ್ಡ್ ಮಾಡ್ತೇನೆ ಅಂತ. ಅಂದರೆ ನನ್ನ ಫೋನ್ ಓಡಿದ್ದರಿಂದ ಇಷ್ಟೊಂದು ಸಾಧನೆ ಮಾಡಲಿಕ್ಕೆ, ಅದರ ಹಿಂದೆ ಓನರ್ ಇದ್ದು ನಮ್ಮ ಯಜಮಾನರಿದ್ದು ಕೂಡ ಪಾತ್ರ ಇದೆ. ಅವು ನಮ್ಮ ಕಾರ್ಮಿಕ ಇಲಾಖೆಯ ಕಟ್ಟಡ ಕಾರ್ಮಿಕ ಇಲಾಖೆಯ ಕಾರ್ಡನ್ನು ಕೂಡ ಹೊಂದಿದ್ದಾರೆ. ಆ ಕಾರಣಕ್ಕಾಗಿ ನಮ್ಮ ಇಲಾಖೆಯಿಂದ 3 ಲಕ್ಷ ರೂಪಾಯಿ ಚೆಕ್ ಅನ್ನು ಕೂಡ ಇವತ್ತು ನಾವು ನೀಡ್ತಾ ಇದ್ದೇವೆ. ತುಂಬಾ ಖುಷಿ ಅನ್ನಿಸ್ತದೆ ಈ ಕಮಲ ಕ್ರೀಡೆಯನ್ನು ಗುರುತಿಸಿ ಒಂದು ಸನ್ಮಾನ ಮಾಡಿದ್ದಾರೆ. ಹೆಮ್ಮೆ ಅನ್ನಿಸ್ತದೆ ನಮ್ಮ ಕರಾವಳಿ ಜಿಲ್ಲೆ ಈ ಕಮಲ ಕ್ರೀಡಾಕೂಟ ಹೊರಗಿನ ಜನತೆ ಕೂಡ ಈ ಗೊತ್ತಾಗಿದೆ ನೋಡುವ ಹಾಗೆ ಆಗಿದೆ. ಆಮೇಲೆ ಕಂಬಳ ಸಂರಕ್ಷಣೆ ನಿರ್ವಹಣೆ ಮತ್ತು ತರಬೇತಿ ಅಕಾಡೆಮಿಯಿಂದ ಅವರು 2011 ಇಸ್ವಿಯಲ್ಲಿ ತರಬೇತಿಯನ್ನು ಪಡೆದು ಈಗಾಗಲೇ 5 ಬ್ಯಾಚ್ ಅಲ್ಲಿ ಬಂದಿದೆ. ಅವರ ಪ್ರಶ್ನೆ ಏನು ಅಂತ ಕೇಳಿದರೆ, ನನಗೆ ವೇದಿಕೆ ಕೊಟ್ಟದ್ದು ಕಂಬಳ, ಇನ್ನು 3 ಕಂಬಳಗಳು ಬಾಕಿ ಇದೆ. ಅದು ಬರುವ ವಾರದಲ್ಲಿ ಪೈವಳಿಕೆ ಕಾಸರಗೋಡಿನ ಕಂಬಳ, ನಂತರ ಉಪ್ಪಿನಂಗಡಿಯ ಕಂಬಳ, ಕೊನೆಯ ಕಂಬಳವಾಗಿ ಬೆಳ್ತಂಗಡಿ ತಾಲೂಕಿನ ಬಂಗಾಡಿಯ ಕಂಬಳ ಆಗಲಿಕ್ಕಿದೆ. ಅದು ಆಗುವವರೆಗೆ ಅವರಿಗೆ ಬರಲಿಕ್ಕೆ ಕಷ್ಟ ಆಗ್ತದೆ. ಯಾಕಂದರೆ ಒಂದು ಟೈರ್ಡ್ನೆಸ್ ಬೇಕು, ಇನ್ನೊಂದು ಅದಕ್ಕೆ ಸಾಕಷ್ಟು ತಯಾರಿ ಬೇಕಾಗ್ತದೆ. ಮತ್ತು ರಾಷ್ಟ್ರ ಕಂಬಳದಿಂದಾಗಿ ಅವರು ರಾಷ್ಟ್ರಮಟ್ಟಕ್ಕೆ ಎಂಟರ್ ಆಗ್ತಾರೆ, ಅಂತಾರಾಷ್ಟ್ರೀಯ ಖ್ಯಾತಿ ತರ್ತಾರೆ ಅಂತಾದರೆ ಅದ್ರ ನಮ್ಮ ಕಂಬಳ ಕ್ಷೇತ್ರಕ್ಕೂ ಸಂದ ಗೌರವ, ರಾಜ್ಯಕ್ಕೆ ಸಂದ ಗೌರವ, ಇಲಾಖೆಗಳಿಗೆ ಸಂದ ಗೌರವ. ಮಾನ್ಯ ಸಚಿವರು ಹೇಳಿದಾಗೆ ಒಬ್ಬ ಕಾರ್ಮಿಕ ಕಟ್ಟಡ ಕಾರ್ಮಿಕನಾಗಿದ್ದುಕೊಂಡು ಇವತ್ತು ಈ ಮಟ್ಟಕ್ಕೆ, ನಾಳೆ ಕೂಡ ಅವನು ಇವತ್ತು ಬರಲಿಕ್ಕೆ ಹೇಳುವಾಗ ನನಗೆ ಸೆಂಟ್ರಿಂಗ್ ಕೆಲಸ ಇದೆ ಅಂತ ಹೇಳಿದರು. ಅಂತ ಒಂದು ನಿಯತ್ತಿ ಇರೋದ್ರಿಂದ ಯಾವುದೇ ಕ್ಷೇತ್ರಕ್ಕೆ ಅವರು ಪ್ರವೇಶ ಮಾಡಿದರೂ ಕೂಡ ಪ್ರಾಮಾಣಿಕವಾಗಿ ಪ್ರವೇಶ ಪ್ರಯತ್ನ ಮಾಡುವಂಥ ಒಂದು ಅವ್ರ ಹತ್ರ ಪ್ರಾಮಾಣಿಕತನ ಇದೆ, ಗುರಿ ಸಾಧನೆಯ ಛಲ ಇದೆ. ಅವರು ಒಂದು ಮಾತು ಈಗಲೂ ಹೇಳಿದರು, ಇನ್ನೂ ಓಡುವ ಕೋಣಗಳಿದ್ದರೆ ಇನ್ನೂ ಹೆಚ್ಚು ನಾನು ಓಡಬಲ್ಲೆ. ಅದಕ್ಕೆ ಬೇಕಾದಂತಹ ತರಬೇತಿಯನ್ನು ಕೂಡ ಅವರು ಪಡೆದಿದ್ದಾರೆ. ಆಮೇಲೆ ಕೋಣಗಳ ಯಜಮಾನರುಗಳ ಮುಖ್ಯವಾಗಿ ಇಲ್ಲಿ 3 ಜನ ಮೊನ್ನೆ 3 ಬಹುಮಾನ ಪಡೆದಂಥ 3 ಜೊತೆ ಕೋಣಗಳ ಯಜಮಾನರುಗಳಿದ್ದಾರೆ. ನಿರ್ವಾಯಿಲ್ ಪಾಟೀಲ್ ಸತೀಶ್ ಶಾಲೆ ಅಂತವರಿದ್ದಾರೆ, ಹರ್ಷವರ್ಧನ ಪಡಿವಾಳಿದ್ದಾರೆ, ಶಕ್ತಿ ಪ್ರಸಾದ್ ಅವರಿದ್ದಾರೆ. 3 ಬಹುಮಾನ ಮೊನ್ನೆ ಕಂಬಳದಲ್ಲಿ ಪಡೆದಿದ್ದಾರೆ ಅವರು. ಇದು ಒಂದು ಹೊಸ ದಾಖಲೆ. ಅದರೊಟ್ಟಿಗೆ ಒಂದು ಮಾತು ನಾನು ಮಾನ್ಯ ಕ್ರೀಡಾ ಸಚಿವರ ಹತ್ರ ಹೇಳಬೇಕು ಅಂದರೆ, ಮೊನ್ನೆಯ ಕಂಬಳದಲ್ಲಿ ಪಡೆದಂತಹ ಹಗ್ಗ ಹಿರಿಯ ಕಿರಿಯ ನೇಗಿಲು ಹಿರಿಯ ಕಿರಿಯ ಎಲ್ಲ ವಿಭಾಗದಲ್ಲಿಯೂ ಕೂಡ ಪ್ರಥಮ ದ್ವಿತೀಯ ಬಹುಮಾನ ಪಡೆದವರು ನಮ್ಮ ಕಂಬಳ ಅಕಾಡೆಮಿಯಿಂದ ತರಬೇತಿ ಪಡೆದು ಬಂದಂಥ ಯುವಕರು ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತಾ ಇದೆ. ನಮ್ಮ ಕಂಬಳ ಕ್ಷೇತ್ರಕ್ಕೆ, ಅಕಾಡೆಮಿಗೆ, ರಾಜ್ಯಕ್ಕೆ ಈವರೆಗೆ ಶ್ರೀನಿವಾಸ್ ಗೌಡ ಅವರು ಗೌರವ ತಂದಿದ್ದಾರೆ. ಮುಂದೆ ತಾವು ಹೇಳಿದ ಹಾಗೆ ರಾಷ್ಟ್ರೀಯ ಮಟ್ಟ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗಬೇಕು ಅಂತ ನಮ್ಮ ಒತ್ತಾಸೆಯೂ ಕೂಡ ಇದೆ. ಅವರನ್ನು ನಾವೇ ಕರ್ಕೊಂಡು ಬರಬೇಕು, ಅವ್ರಿಗೆ ಒಬ್ಬರೇ ಬರಲಿಕ್ಕೆ ಆಗೋದಿಲ್ಲ, ಯಾರಾದರೂ ಒಬ್ಬರು ಇರಬೇಕು. ನಾವೆಲ್ಲ ಆಶಿಸೋಣ ಕಂಬಳದಿಂದಾಗಿ ರಾಜ್ಯ ಮಟ್ಟಕ್ಕೆ, ಸಾಯಿಗೆ, ಸಾಯಿಯಿಂದಾಗಿ ಒಲಿಂಪಿಕ್ಕಿಗೆ ಹೋಗುವಂಥ ದೇಶದ ಕೀರ್ತಿಯನ್ನು ತಿಳಿಯುವಂಥ ಒಂದು ಅವಕಾಶ ನಮ್ಮ ಶ್ರೀನಿವಾಸ ಗೌಡನಿಂದಾಗಿ ನಮಗೆ ಬರಲಿ, ನಮಗೆಲ್ಲ ಒಂದು ಶುಭ ಹಾರೈಕೆಗಳವರಿಗಿರಲಿ ಅಂತ ಪ್ರಾರ್ಥಿಸ್ಕೊಳ್ತೀನಿ.